ಹಾಯ್ ಹಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನಲ್ ಅರಿ ಅಂಡ್ ಮೀ ಟಾಕ್ಸ್. ವರ್ಷದಿಂದ ವರ್ಷದವರೆಗೂ ನಾನಾ ರೀತಿಯಾದಂತಹ ತರಕಾರಿಗಳು, ಹಣ್ಣುಗಳು ಎಲ್ಲ ಸಿಗ್ತಾ ಇರುತ್ತೆ. ಎಲ್ಲವನ್ನು ಸಹ ನಾವು ತಗೊಳ್ತಾ ಇರ್ತೀವಿ, ತಿಂತಾ ಇರ್ತೀವಿ ಅಲ್ವಾ. ಇನ್ನು ಮಳೆಗಾಲದಲ್ಲಿ ಮಾತ್ರ ಸಿಗುವಂತಹ ಮಶ್ರೂಮ್ಸ್ ಆಗಿರ್ಬೋದು, ಹಾಗೆ ಈ ಒಂದು ಬಿದಿರಿನ ಕಳಲೆ ಅಂತ ಏನು ಕರೀತಾರೆ, ಇದೆಲ್ಲನೂ ಸಹ ತಿಂದವ್ರಿಗೆ ಇದರ ಒಂದು ರುಚಿ ಅನ್ನೋದು ಗೊತ್ತಾಗುತ್ತೆ. ಹಾಗೆ ಇದರ ಮಹತ್ವ ಗೊತ್ತಿರೋರಿಗೆ ಇದ್ರ ಬಗ್ಗೆ ನಾನು ಹೇಳುವಂತಹ ಅವಶ್ಯಕತೆನೇ ಇರೋದಿಲ್ಲ. ಈ ಒಂದು ಕಳಲೆ ಏನಿದೆ ನೋಡಿ, ಇದರಿಂದ ಆಗುವಂತಹ ಆರೋಗ್ಯಕ್ಕೆ ಆಗುವಂತಹ ಪ್ರಯೋಜನಗಳು ಸಾಕಷ್ಟು ಇದೆ. ಮಳೆನಾಡಲ್ಲೆಲ್ಲನೂ ಈ ಕಳಲೆನ ಏನು ಮಾಡ್ತಾರೆ ಅಂದರೆ ಉಪ್ಪು ನೀರಲ್ಲಿ ನೆನೆಸಿ ವರ್ಷಗಟ್ಟಲೆ ಅವ್ರು ಇಟ್ಕೊಳ್ತಾರೆ. ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದು. ಸೊ ನಾವೆಲ್ಲನೂ ಸಹ ಕನಿಷ್ಠ ಪಕ್ಷ ವರ್ಷಕ್ಕೆ, ಅಂದರೆ ಈ ಮಳೆಗಾಲ ಏನಿದೆ ನೋಡಿ, ಈ ಒಂದು ಸೀಸನಲ್ಲಿ 2-3 ಸಲ ಆದರೂ ಈ ಒಂದು ಕಳಲೆನ ಬಳಸಿ ನಾವು ಆಹಾರವನ್ನು ತಯಾರಿಸಿ ಮನೆ ಮಂದಿಗೆಲ್ಲ ಇಡೋದ್ರಿಂದ ಎಲ್ಲರ ಆರೋಗ್ಯನೂ ಸಹ ಚೆನ್ನಾಗಿರುತ್ತೆ. ಈ ಒಂದು ಕಳಲೆನ ಪೋಷಕಾಂಶಗಳ ಸಾಗರ ಅಂತಲೇ ಹೇಳ್ಬೋದು. ಯಾಕೆಂದರೆ ಇದರಲ್ಲಿ ಸಾಕಷ್ಟು ಪ್ರೋಟೀನ್, ಕಾರ್ಬೋಹೈಡ್ರೇಟ್ಸ್ ಮತ್ತು ಖನಿಜಾಂಶಗಳು ಇಂಥದ್ದಿಲ್ಲ ಅನ್ನೋಂಗಿಲ್ಲ, ಅಷ್ಟು ಒಳ್ಳೆಯದು ಆರೋಗ್ಯಕ್ಕೆ. ಸೊ ಈ ಒಂದು ಆರೋಗ್ಯಕರವಾದಂತಹ ಕಳಲೆನ ನಾನು ತೋರಿಸುವಂತಹ ರೀತಿಯಲ್ಲಿ ನೀವೇನಾದರೂ ಮಾಡ್ಕೊಂಡಿದ್ದೀರಾ ಅಂದರೆ ಅದರ ಒಂದು ಬೆನಿಫಿಟ್ಸ್ ಅನ್ನೋದು ದುಪ್ಪಟ್ಟು ಅಲ್ಲ, ನೀವು 100ರಷ್ಟು ಜಾಸ್ತಿ ನೀವು ಬೆನಿಫಿಟ್ಸ್ನ ಬರಿಬೋದು. ಸೊ ಹಾಗಾದರೆ ಬನ್ನಿ, ಅಷ್ಟು ಬೆನಿಫಿಟ್ಸ್ ಬರೋದಕ್ಕೆ ನಾನು ಯಾವೆಲ್ಲ ಪದಾರ್ಥಗಳನ್ನು ಇದಕ್ಕೆ ಸೇರಿಸಿ ನಾನು ಈ ಒಂದು ಕಳಲೆನ ಆರೋಗ್ಯಕರವಾಗಿ ತಿನ್ನೋದಕ್ಕೆ ಯೋಗ್ಯವಾಗಿರುವಂತೆ ಮಾಡ್ತೀನಿ ಅಂತ ನೋಡಿ ಬನ್ನಿ. ಈ ಕಳಲೆ ಸಾರು ಮಾಡೋದಕ್ಕೆ ಅಂತ ಸ್ಪೆಷಲ್ ಆಗಿ ಅಂದರೆ ಯಾವಾಗೂ ಮಾಡೋದಕ್ಕಿಂತ ಹೆಚ್ಚಿನ ಒಂದು ಕಾಳುಗಳು, ಹೆಚ್ಚಿನ ಒಂದು ತರಕಾರಿನ ಬಳಸಬೇಕಾಗುತ್ತೆ. ಅದಕ್ಕೋಸ್ಕರ ಅಂತಲೇ 1 ಕಪ್ನಷ್ಟು ಕಡಲೆಕಾಳು, ಹಾಗೆ ಕಡಲೆ ಬೀಜ 1¼ ಕಪ್ನಷ್ಟು ದೊಡ್ಡ ಕಪ್ನಲ್ಲಿ, ಹಾಗೆ ಅವರೆಕಾಳು. ಸೊ ಅವರೆಕಾಯಿ ಏನು ಬರುತ್ತೆ ನೋಡಿ, ಅದು ಒಣಗಿರುವಂತಹ ಅವರೆಕಾಳು. ಮತ್ತು ಇದು ಬಂದು ಅಲಸಂದೆ, ಇದನ್ನು ಸಹ 1 ಕಪ್ನಷ್ಟು. ಮತ್ತು ಹೆಸರುಕಾಳು, ಬಟಾಣಿ. ಸೊ ಈ 6 ವಿಧವಾದಂತಹ ಕಾಳುಗಳನ್ನ ನಾನಿಲ್ಲಿ ತೆಗೆದುಕೊಂಡಿದ್ದೀನಿ. ನಿಮ್ಮ ಹತ್ರ ಏನಾದರೂ ಇನ್ನೂ ಕಾಳುಗಳು ವೆರೈಟೀಸ್ ಇದ್ದರೆ ನೀವು ಅದನ್ನು ಸಹ ಆ್ಯಡ್ ಮಾಡ್ಕೊಳ್ಬೋದು. ಸೊ ಇಷ್ಟನ್ನು ರಾತ್ರಿನೇ ನಾನಿಲ್ಲಿ ಒಂದು ಪಾತ್ರೆಗೆ ಹಾಕ್ಕೊಂಡು ಇದನ್ನು ಎಲ್ಲವನ್ನು, ಅಂದರೆ 6 ರೀತಿಯಾದಂತಹ ಕಾಳು ಏನು ಎತ್ತಿಟ್ಕೊಂಡಿದ್ದೀನಿ ನೋಡಿ, ಈ ಇಷ್ಟನ್ನು ಸಹ ಹಾಕ್ಕೊಂಡು ಚೆನ್ನಾಗಿ ಇದನ್ನು 1-2 ಸಲ ವಾಶ್ ಮಾಡಿಬಿಟ್ಟು ರಾತ್ರಿ ಇಡೀ ಇದನ್ನು ನೆನೆಯೋದಕ್ಕೆ ಬಿಡಬೇಕಾಗುತ್ತೆ. ಸೊ ಈ ರೀತಿ ಎಲ್ಲ ವಿಧವಾದಂತಹ ಕಾಳುಗಳು, ತರಕಾರಿಗಳೆಲ್ಲ ಹಾಕಿ ಮಾಡೋದ್ರಿಂದ ಸಾರಿನ ರುಚಿ ಅನ್ನೋದು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಎಂಥವರೇ ನಾವು ಕಳಲೆ ತಿನ್ನಲ್ಲ ಅನ್ನೋರು ಸಹ ಈ ರೀತಿ ಸಾರು ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ. ಸೊ ಅದರ ಜೊತೆಗೆ ರಾತ್ರಿನೇ ನಾನಿಲ್ಲಿ ಈ ಒಂದು ಹುಚ್ಚೆಳ್ಳು ಅಂತ ಬರುತ್ತೆ ನೋಡಿ, ಇದೀಗೆಲ್ಲ ಸಾಮಾನ್ಯವಾಗಿ ನಮಗೆ ಆ ಒಂದು ರೇಷನ್ ಶಾಪ್ಸಲ್ಲಿ ಮತ್ತು ಮಾಲ್ಗಳಲ್ಲೆಲ್ಲನೂ ಸಹ ಈಸಿಯಾಗಿ ಸಿಗ್ತಾ ಇದೆ. ಇದನ್ನು ನಾನು 1 ಕಪ್ನಷ್ಟು ಹಾಕ್ಕೊಂಡು ಅದನ್ನು ಸಹ ನಾನಿಲ್ಲಿ ಸ್ವಲ್ಪ ನೀರನ್ನು ಹಾಕ್ಕೊಂಡು ನೆನೆಸ್ಕೊಳ್ತಾ ಇದ್ದೀನಿ. ಈ ಹುಚ್ಚೆಳ್ಳಿಗೆ ನೀರು ಹಾಕಿದ್ಮೇಲೆ 1 ಸಲ ನಾವು ಕೈ ಆಡಿಸ್ಬೇಕಾಗತ್ತೆ. ಯಾಕೆಂದರೆ ಈ ಹುಚ್ಚೆಳ್ಳೆಲ್ಲನೂ ಸಹ ಮೇಲೇ ಕೂತ್ಬಿಟ್ಟಿರುತ್ತೆ, ಒಳಗೆ ನೀರೊಳಗೆ ಮುಳುಗೋದಿಲ್ಲ ಬೇಗ. ಸೊ 1-2 ಸಲ ಕೈ ಆಡಿಸಿದ್ರೆ ಕಂಪ್ಲೀಟಾಗಿ ಇದು ನೆನೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಈ ಇಷ್ಟನ್ನು ಸಹ, ಅಂದರೆ ಕಳಲೆನ ಕೊತ್ತು ನೀರಲ್ಲಿ ಹಾಕಿಟ್ಟು ಈ ಕಾಳುಗಳನ್ನು ಮತ್ತು ಹುಚ್ಚೆಳ್ಳನ್ನು ಇವು 3 ರಾತ್ರಿನೇ ರೆಡಿ ಮಾಡಿಟ್ಕೋಬೇಕು. ಅದರ ಜೊತೆಗೆ ನಾನಿಲ್ಲಿ 12 ವಿಧವಾದಂತಹ ತರಕಾರಿಗಳನ್ನ ತೆಗೆದುಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಇದರಲ್ಲಿ 3 ಥರ, ಆ ಪ್ಲೇಟಲ್ಲಿ 3 ಥರ, ಆ ಪ್ಲೇಟಲ್ಲಿ 3 ಥರ, 9 ಇಲ್ಲಿ ಕವರಲ್ಲಿ 3 ಥರ. ಸೊ 12 ವಿಧವಾದಂತಹ ತರಕಾರಿನ ಇಲ್ಲಿ ರೆಡಿ ಮಾಡಿಟ್ಕೊಂಡಿದ್ದೀನಿ. ಬೀನ್ಸು ಮತ್ತು ಕಾರಾಮಣಿ, ಹಾಗೆ ಕುಂಬಳಕಾಯಿ, ಮತ್ತು ಈ ಡಬಲ್ ಬೀನ್ಸದ ಬೀಜ, ಇದು ಗೋರಿಕಾಯಿ, ಹಾಗೆ ಮೂಲಂಗಿ, ಇನ್ನು ಇದು ಬಂದು ಚಪ್ರದ ಬದನೆಕಾಯಿ, ಮತ್ತು ಹೀರೆಕಾಯಿ, ಸೋರೆಕಾಯಿ, ಬದನೆಕಾಯಿ, ಮತ್ತು ಪಡವಳಕಾಯಿ, ಇದು ಬಂದು ಚಿಕ್ಕಡಿಕಾಯಿ. ಸೊ 12 ವಿಧವಾದಂತಹ ತರಕಾರಿಗಳನ್ನು ಸಹ ರಾತ್ರಿನೇ ಹೆಚ್ಚಿಟ್ಟು ಬೆಳಗ್ಗೆ ಎದ್ದು ಈಗ ನೀವು ನೋಡ್ತಾ ಇದ್ದೀರಲ್ವಾ, ಮಳೆಗಾಲದಲ್ಲಿ ಅಂತ ಹೇಳಿದ್ಮೇಲೆ ಮಳೆ ಇಲ್ಲದೆ ಇರುತ್ತಾ ಹೇಳಿ, ಅದರಲ್ಲೂ ಈ ವರ್ಷ ಬೀಳ್ತಾ ಇರುವಂತಹ ಮಳೆ ಅಂತೂ ಅದರ ಕತೆ ಹೇಳೋದೇ ಬೇಡ. ಯಾವುದೇ ಟಿ ವಿ ನೋಡಲಿ, ರೇಡಿಯೋ ಆನ್ ಮಾಡಿ, ಎಲ್ಲೇ ನೋಡಲಿ, ಮಳೆ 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 ಮಳೆ, ಮಳೆದು ಬಿಟ್ಟರೆ ಬೇರೆ ಸುದ್ದಿನೇ ಇಲ್ಲ ಅಲ್ವಾ. ರಾತ್ರಿ ಇಡೀ ಸುರಿದಿರುವಂತಹ ಮಳೆಗೆ ಕ್ಲೈಮೇಟ್ ಅಂತೂ ಈಗ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಒಳ್ಳೆ ಕೂಲಾಗಿ ಎಷ್ಟು ಚೆನ್ನಾಗಿದೆ ಅಂದರೆ, ಎಲ್ಲಾದರೂ ಮಡಿಕೇರಿ ಕಡೆ ಇದ್ದೀವಿ ನಾವು, ಬೆಂಗಳೂರಲ್ಲಿ ಇದ್ದೀವ ಅಥವಾ ನಾವೆಲ್ಲಾದರೂ ಕರಾವಳಿ ಪ್ರದೇಶದಲ್ಲಿ ಇದ್ದೀವ ಅನ್ನೋ ಡೌಟ್ ಬಂದುಬಿಡುತ್ತೆ, ಅಷ್ಟು ಕೂಲಾಗಿದೆ. ಆದರೆ ಮಳೆಯಿಂದ ಆಗ್ತಾ ಇರುವಂತಹ ತೊಂದರೆನೂ ಅಷ್ಟೇ ಇದೆ ಎಲ್ಲರಿಗೂನು.
ಸೊ ಈಗ ನಾನಿಲ್ಲಿ ಮನೆಯ ಹಿತ್ತಲಲ್ಲೇ ಸ್ವಲ್ಪ ಒಂದು ಸ್ವಲ್ಪ ಸೊಪ್ಪಿತ್ತು, ಚೊಕ್ಕತ್ತ ಸೊಪ್ಪು. ಸೊ ಅದನ್ನು ಕಿತ್ಕೊಳ್ತಾ ಇದ್ದೀನಿ. ಈ ಸಾರಿಗೆ ಸೊಪ್ಪೇನಿಕೆ ಅಂತ ನೀವು ಅಂದ್ಕೊಳ್ತಾ ಇರ್ಬೋದು. ಈ ಒಂದು ಕಳಲೆ ಸಾರಿಗೆ ಕಾಳುಗಳು, ತರಕಾರಿಗಳು, ಸೊಪ್ಪು, ಎಷ್ಟು ವೆರೈಟೀಸ್ ನೀವು ಹಾಕ್ತಿರೋ ಅಷ್ಟು ರುಚಿ ಅನ್ನೋದು ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ಆಲ್ರೆಡಿ ಮನೇಲಿ ಈಗ ಮೂರು ಥರನೋ ನಾಲ್ಕು ಥರನೋ ರೆಡಿ ಇದೆ, ಎಲ್ಲ ರೆಡಿ ಆಗಿದೆ. ಸೊ ಅಂಗಳದಲ್ಲಿರುವಂತಹ ಈ ಸೊಪ್ಪನ್ನು ಸಹ ನಾನಿಲ್ಲಿ ಕಿತ್ಕೊಳ್ತಾ ಇದ್ದೀನಿ. ಇನ್ನು ರಾತ್ರಿ ಇಡೀ ನೆಂದಿದ್ದಂತಹ ಕಾಳುಗಳನ್ನ ನಾನಿಲ್ಲಿ ಬೇಯೋದಕ್ಕೆ ಅಂತ ಕುಕ್ಕರ್ಗೆ ಹಾಕಿಟ್ಟಿದ್ದೀನಿ. ಒಂದು ಮೂರು ವಿಸಿಲ್ ಕೂಗಿಸ್ಕೊಳ್ಳೋಣ ಅಂತ. ಹಾಗೆ ಇನ್ನೊಂದು ಕುಕ್ಕರ್ನಲ್ಲಿ ಕಳಲೆ ಏನಿತ್ತು ನೋಡಿ, ಅಂದರೆ ಬಿದಿರಿನ ಒಂದು ಶೂಟ್ಸ್ ಏನು ಬರುತ್ತೆ ನೋಡಿ, ಅದನ್ನೆಲ್ಲನೂ ಮೇಲೆ ಇರುವಂತಹ ಹೊಟ್ಟನ್ನೆಲ್ಲ ಗಟ್ಟಿಯಾಗಿರೋದನ್ನೆಲ್ಲ ತೆಗೆದು ಒಳಗಡೆ ಇರುವಂತಹ ಸಾಫ್ಟಾಗಿರುವಂತಹ ಒಂದು ಇದನ್ನು ಮಾತ್ರ ಈ ರೀತಿ ಗುಂಡು ಗುಂಡಕ್ಕೆ ಕೊಯ್ದು ನಾನಿಲ್ಲಿ ಒಂದು ಎರಡು ವಿಸಿಲ್ ಉಪ್ಪನ್ನು ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ. ಸೊ ಕಳಲೆನ ಯಾವಾಗೂ ಅಷ್ಟೇ ಬೇಯಿಸಿದ ಮೇಲೆ ಆ ನೀರನ್ನ ನಾವು ಸಾರಿಗೆ ಯೂಸ್ ಮಾಡಬಾರ್ದು, ಅದನ್ನು ಬೇಯಿಸಿ ನಾವು ಪಕ್ಕಕ್ಕೆ ಇಟ್ಕೋಬೇಕು. ಇನ್ನು ತರಕಾರಿ ಬೇಯಿಸೋದಕ್ಕೆ ಅಂತ ದೊಡ್ಡದಾಗಿರುವಂತಹ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಇದು ನೀರೆಲ್ಲ ಚೆನ್ನಾಗಿ ಕಾದದ್ಮೇಲೆ ನಾನಿಲ್ಲಿ ವೆಜಿಟೇಬಲ್ಸ್ನ ಹಾಕ್ತಾ ಇದ್ದೀನಿ. ವೆಜಿಟೇಬಲ್ಸ್ ಹಾಕೋದು ಅಂದರೆ ಎಲ್ಲ ತರಕಾರಿನೂ ಒಂದೇ ಸಲ ಹಾಕೋದಕ್ಕೆ ಹೋಗಬಾರ್ದು, ನೋಡಿಕೊಂಡು ನಾವು ಸ್ಟೆಪ್ ಬೈ ಸ್ಟೆಪ್ ನಾವು ಹಾಕ್ಕೊಳ್ತಾ ಇದ್ದರೆ ಚೆನ್ನಾಗಿರುತ್ತೆ. ಯಾಕಂದರೆ ಈ ಒಂದು ಹೀರೆಕಾಯಿ ಮತ್ತು ಬದನೆಕಾಯಿ, ಚಿಕ್ಕಡಿಕಾಯಿ ಅವೆಲ್ಲ ತುಂಬ ಬೇಯುವಂತಹ ಅವಶ್ಯಕತೆ ಇಲ್ಲ. ಮತ್ತು ಕುಂಬಳಕಾಯಿ ಅವೆಲ್ಲ ಅವುಗಳನ್ನೆಲ್ಲ ನಾವೀಗ ಮೊದಲಿಗೆ ಹಾಕಿಬಿಟ್ರೆ ಎಲ್ಲ ಒಳ್ಳೆ ಪಾಯಸ ರೀತಿ ಆಗೋಗುತ್ತೆ. ಸೊ ಅದಕ್ಕೋಸ್ಕರ ಯಾವುದ್ಯಾವುದು ಗಟ್ಟಿಯಾಗಿರುವುದಿರುತ್ತೆ, ಬೀನ್ಸು ಮತ್ತು ಗೋರಿಕಾಯಿ ಮತ್ತು ಸೋರೆಕಾಯಿ ಅವೆಲ್ಲ ಗೊತ್ತಾಗುತ್ತಲ್ವ ನಮಗೆ ಅಡುಗೆ ಮಾಡ್ತಾ ಇರೋರಿಗೆ ಡೈಲಿ. ಸೊ ಆ ಥರದ ತರಕಾರಿ ಎಲ್ಲ ಮೊದಲಿಗೆ ಹಾಕ್ಕೊಂಡು ಉಪ್ಪು ಹಾಕಿ ಇದನ್ನು ಒಂದು 5-10 ನಿಮಿಷ ಪ್ಲೇಟನ್ನು ಮುಚ್ಚಿ ನಾವು ಬೇಯಿಸ್ಕೊಂಡ್ಮೇಲೆ ಆಮೇಲೆ ಮಿಡಲಲ್ಲಿ ಒಂದು ಸಲ ತೆಗೆದು ತರಕಾರಿಗಳನ್ನ ಸೇರಿಸ್ಕೋಬೇಕು. ಈಗ ನಾನಿಲ್ಲಿ ಕುಂಬಳಕಾಯಿ ಮತ್ತು ಹೀರೆಕಾಯಿ ಮತ್ತು ಈ ಒಂದು ಚಿಕ್ಕಡಿಕಾಯಿ ಈ ಥರದ್ದು ಏನಿದೆ ನೋಡಿ, ಇದನ್ನೆಲ್ಲನೂ ಸಹ ನಾನೀಗ ಸೇರಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಒಂದೊಂದಾಗಿ ಒಂದೊಂದಾಗಿ ನಾವು ಸೇರಿಸ್ಕೊಳ್ಳೋದ್ರಿಂದ ಯಾವುದೇ ತರಕಾರಿ ಓವರ್ ಕುಕ್ ಆಗೋದಿಲ್ಲ, ಓವರ್ ಸಾಫ್ಟ್ ಆಗೋದಿಲ್ಲ, ತಿನ್ನುವಾಗ ನಮಗೆ ಚೆನ್ನಾಗಿ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಸೊ ಅದಕ್ಕೋಸ್ಕರನೇ ಹೇಳ್ತಾ ಇದ್ದೀನಿ, ಎಲ್ಲ ಒಂದೇ ಸಲ ಹಾಕ್ಬಿಟ್ಟು ಕುಕ್ಕರ್ಗೆ ಹಾಕಿ ಲಿಡ್ ಕ್ಲೋಸ್ ಮಾಡಿ ಒಂದೆರಡು ಕೂಗ್ ಮಾತ್ರ ಕೂಗಿಸೋದಕ್ಕೆ ಹೋಗ್ಬೇಡಿ, ಇದೇ ರೀತಿ ಮಾಡ್ಕೊಳ್ಳಿ. ಇನ್ನು ತರಕಾರಿ ಎಲ್ಲ ಹಾಕಿದ್ದಾಯ್ತಲ್ವ, ಈಗ ನೀವು ನೋಡ್ತಾ ಇದ್ದೀರಲ್ವ 5 ರೀತಿಯಾದಂತಹ ಸೊಪ್ಪುಗಳನ್ನ ತಗೊಂಡ್ಕೊಂಡಿದ್ದೀನಿ. ನಿಮಗೆ ಎಷ್ಟು ವಿಧವಾದಂತಹ ಸೊಪ್ಪು ತರಕಾರಿಗಳು ಸಿಗುತ್ತೋ ಎಲ್ಲವನ್ನು ಸಹ ಹಾಕ್ಬೋದು, ಏನು ತೊಂದರೆನೇ ಇಲ್ಲ. ನಾವು ಎಷ್ಟು ವಿಧವಾದಂತಹ ತರಕಾರಿಗಳನ್ನ ಸೊಪ್ಪುಗಳನ್ನ ಈ ಒಂದು ಸಾರಿಗೆ ಬಳಸ್ತೀವೋ ಅಷ್ಟು ರುಚಿ ಅನ್ನೋದು ಚೆನ್ನಾಗಿರುತ್ತೆ. ಹಾಗೆ ಕಳಲೆಯಲ್ಲಿರುವಂತಹ ವಿಷಮ ಏನಿರುತ್ತೆ ನೋಡಿ, ಅಂದರೆ ಹೀಟ್ ಏನಿರುತ್ತೆ ನೋಡಿ, ಅದನ್ನು ಸಹ ಕಂಟ್ರೋಲ್ ಮಾಡುತ್ತೆ. ಸೊ ಈ ಒಂದು ಸಾರು ಮಾಡಿದಾಗ ನಾವು ಯಾವತ್ತೂ ಅಷ್ಟೇ ಮೈಂಡಲ್ಲಿ ಫಿಕ್ಸ್ ಆಗಬಾರ್ದು, ಈ ಸಾರನ್ನ ಮಾಡಿಕೊಂಡು ನಾವು ಮನೆ ಮಂದಿ ಮಾತ್ರ ತಿನ್ನೋಣ ಅಂತ. ನಾವು ಹೇಗೆ ಮಾಡಿದ್ರು ಇದು ಮನೆ ಮಂದಿಗಲ್ಲ 10 ಮನೆಗಾಗೋಷ್ಟು ಸಾರಾಗುತ್ತೆ. ನನ್ನ ಮನೆಯಲ್ಲಂತೂ ಯಾವಾಗೂ ಇದೇ ಆಗುತ್ತೆ, ವರ್ಷ ಈ ಪಾತ್ರೆ ತುಂಬ ಸಾರಾಗೋಗುತ್ತೆ. ನಾನು ಆವಾಗಲೂ ಬೇಡ ಸ್ವಲ್ಪ ಸ್ವಲ್ಪ ಮಾಡೋಣ, ಮನೆಗಾಗೋಷ್ಟು ಮಾಡೋಣ ಅಂತಲೇ ಎಲ್ಲ ಸ್ವಲ್ಪ ಸ್ವಲ್ಪ ಹಾಕ್ತೀನಿ. ನಾನು ಎಷ್ಟು ಸ್ವಲ್ಪ ಹಾಕಿದ್ರೂ ಅದು ಜಾಸ್ತಿ ಹಾಗೇ ಹೋಗುತ್ತೆ. ಸೊ ಈಗ ತರಕಾರಿ ಎಲ್ಲನೂ ಸಹ ಸರಿಯಾಗಿ ಇಲ್ಲಿ ಕುದಿದು ಬೆಂದಿದೆ. ಸೊ ಈ ಟೈಮಲ್ಲಿ ನಾನು ಬೇಯಿಸ್ಕೊಂಡಿರುವಂತಹ ಕಾಳುಗಳನ್ನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಈ ರೀತಿಯಾಗಿ ತರಕಾರಿ ಬೇರೆ, ಕಾಳು ಬೇರೆ, ಕಳಲೆ, ಬಿದಿರಿನ ಕಳಲೆ ಏನಿತ್ತು ಇದೆಲ್ಲ ಸಪ್ರೇಟಾಗಿ ಬೇಯಿಸ್ಕೊಂಡು ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ಯಾವುದು ಓವರ್ ಕುಕ್ ಅನ್ನೋದು ಆಗೋದಿಲ್ಲ. ಇನ್ನು ರುಬ್ಬೋದಕ್ಕೆ ಇಲ್ಲಿ ಕೊಬ್ಬರಿಯನ್ನು ತಗೊಂಡಿದ್ದೀನಿ. ಈ ಕೊಬ್ಬರಿನ ನಾನಿಲ್ಲಿ ಮೊದಲಿಗೆ ಪೌಡರ್ ಮಾಡ್ಕೊಳ್ತೀನಿ. ಸೊ ಈಗ ಕಾಳುಮೆಣಸು ಹಾಗೆ ಬೆಳ್ಳುಳ್ಳಿಯನ್ನು ಸಹ ಹಾಕ್ಕೊಂಡಿದ್ದೀನಿ. 1 ಕಪ್ಪು ತುಂಬ ಇಲ್ಲಿ ಬೆಳ್ಳುಳ್ಳಿ, ಹಾಗೆ 1/2 ಕಪ್ನಷ್ಟು ಇಲ್ಲಿ ಕಾಳುಮೆಣಸನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಕೊಬ್ಬರಿಯನ್ನು ಪೌಡರ್ ಮಾಡ್ಕೊಂಡಿರುವಂತಹ ಕೊಬ್ಬರಿನ ಹಾಕ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಮಿಕ್ಸಿ ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ ಕೊಬ್ಬರಿನ ಮೊದಲಿಗೆ ಒಂದು ಸಲ ಪೌಡರ್ ಮಾಡ್ಕೋಬೇಕು, ಆಮೇಲೆ ದೊಡ್ಡ ಜಾರ್ಗೆ ಹಾಕ್ಕೋಬೇಕು. ನಾನಿಲ್ಲಿ ತುಂಬ ಅಂದರೆ ಒಂದು ತಪ್ಪಲೆ ತುಂಬ ಜಾಸ್ತಿ, 1/10 ಮನೆಗಾಗುತ್ತೆ ನಾನು ಈಗ ಮಾಡ್ತಾ ಇರುವಂತಹ ಸಾರು. ಸೊ ಅಷ್ಟಕ್ಕೆ ಇಲ್ಲಿ ಕ್ವಾಂಟಿಟಿ ನಾನು ತೋರಿಸ್ತಾ ಇರೋದು. 1 ದೊಡ್ಡ ತೆಂಗಿನಕಾಯಿ ಫುಲ್ಲು ಹಾಕಿದ್ದೀನಿ. ಹಾಗೆ 1/2 ಕಪ್ನಷ್ಟು ಅಕ್ಕಿನ ನಾನಿಲ್ಲಿ 1/2 ಗಂಟೆ ಮುಂಚೆನೇ ತೊಳೆದು ನೆನೆಸಿಟ್ಟಿದೆ. ಈ 1/2 ಕಪ್ನಷ್ಟು ಅಕ್ಕಿನೂ ಸಹ ಇದಕ್ಕೆ ಹಾಕ್ಕೊಂಡು ಈಗ ಇದಕ್ಕೆ ಒಣಮೆಣಸಿನ್ಕಾಯಿನ ಹಾಕ್ಕೊಂಡು ರುಬ್ಕೋಬೇಕು. ಸೊ ನಾನು ಅದು ಒಣಮೆಣಸಿನ್ಕಾಯಿ ಹಾಕುವಾಗ ನಾನು ವೀಡಿಯೋನ ಶೂಟ್ ಮಾಡೋದು ಮರ್ತೋದೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಒಣಮೆಣಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿ ನೀವು ಹಾಕ್ಕೊಂಡು ನುಣ್ಣಕ್ಕೆ ಎಷ್ಟಾಗುತ್ತೋ ಅಷ್ಟು ನುಣ್ಣಕ್ಕೆ ರುಬ್ಬಿಕೊಂಡು ಈ ರೀತಿಯಾಗಿ ಸಾರಿಗೆ ಹಾಕಿ ಮಿಕ್ಸ್ ಮಾಡಿ. ಎಲ್ಲ ಆಲ್ರೆಡಿ ನಮಗೆ ಬೆಂದಿರೋದ್ರಿಂದ ನಾವು ಇನ್ನೊಂದು ಕುದಿ ಬರ್ತಾ ಇದ್ರೆ ನಾವು ಏನೇನು ಹಾಕಬೇಕೋ ಅದನ್ನೆಲ್ಲ ಸೇರಿಸ್ತಾ ಹೋದರೆ ಆಯಿತು.
ಇನ್ನು ಕೊನೆಗೆ ಉಚ್ಚೆಳ್ಳು ನಾವು ನೈಟೇ ನೆನೆಸಿದ್ನಲ್ಲ, ಸೊ ಈ ಒಂದು ಉಚ್ಚೆಳ್ಳನ್ನ ನಾನಿಲ್ಲಿ ತೊಳೆದು ನಾನು ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ನುಣ್ಣಕ್ಕೆ ಇಷ್ಟಾದಷ್ಟು ನುಣ್ಣಕ್ಕೆ ರುಬ್ಬಿ ಇದರಿಂದ ಹಾಲು ತೆಗೆಯುವಂತಹ ಕೆಲಸ ಈಗ. ಸೊ ಈ ಸಾರು ನೋಡ್ತಾ ಇದ್ದೀರಲ್ವಾ, ಎಷ್ಟು ವಿಧವಾದಂತಹ ಒಳ್ಳೆ ಒಳ್ಳೆ ಒಂದು ಇಂಗ್ರೀಡಿಯೆಂಟ್ಸ್ನ ಹಾಕಿ ಮಾಡ್ತಾ ಇದ್ದೀನಿ ಅಂತ. ಈ ಸಲ ನೀವು ತಪ್ಪದೆ ಕಳಲೆಯಲ್ಲಿ ಈ ಸಾರು ಮಾಡಿ ನೀವು ಟೇಸ್ಟ್ ಮಾಡಿ ಸಾರು ಹೇಗಿತ್ತು ಅಂತ ನನಗೆ ಹೇಳಿ. ಹಾಗೆ ನೀವ್ಯಾರಾದರೂ ಇದೇ ಮೆಥಡಲ್ಲಿ ಸಾರು ಮಾಡ್ತಾ ಇದ್ರು ಸಹ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಅಥವಾ ನೀವು ಇನ್ನೂ ಏನಾದರೂ ಡಿಫ್ರೆಂಟಾಗಿ ನೀವು ಕಳಲೆಯಿಂದ ನೀವೇನಾದರೂ ವೆರೈಟೀಸ್ ಅಡುಗೆಸ್ ಮಾಡೋದ್ರಿದ್ರೆ ಅಡುಗೆಗಳು ಮಾಡೋದಿದ್ರೆ ನನಗೂ ಸಹ ಹೇಳಿ, ನಾನು ಒಂದ್ಸಲ ಟ್ರೈ ಮಾಡ್ತೀನಿ. ಸೊ ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಈ ಒಂದು ಉಚ್ಚೆಳ್ಳೇನಿದೆ ಇದರಿಂದ ಹಾಲನ್ನು ಬರ್ತಾ ಇದೆ ಅಂತ. ಸೊ ಈ ರೀತಿ ಹಾಲನ್ನು ಹಿಂಡಿ ಸಾರಿಗೆ ಹಾಕ್ಕೋಬೇಕು. ನಮ್ಮನೆಯಲ್ಲಿ ಒಂದೊಂದ್ಸಲ ಚಿಕನ್ ಅಂದರೆ ನಾಟಿ ಕೋಳಿ ಚಿಕನ್ ಎಲ್ಲ ಮಾಡ್ತೀವಲ್ವ, ಆವಾಗೂ ಸಹ ಈ ಒಂದು ಉಚ್ಚೆಳ್ಳಿನ ಹಾಲನ್ನು ಹಾಕ್ತೀವಿ. ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿರುತ್ತೆ, ಅದು ಒಂದು ಹೊಸ ಒಂದು ರುಚಿನೇ ಕೊಟ್ಬಿಡುತ್ತೆ. ಅಂದರೆ ಅಲ್ಲಿವರೆಗೂ ಏನು ನಾವು ಅಡುಗೆನ ರೆಡಿ ಮಾಡಿರ್ತೀವಿ ನೋಡಿ, ಅದಕ್ಕೆ ಟೇಸ್ಟ್ನ ಇನ್ನೂ ಜಾಸ್ತಿ ಮಾಡಿಕೊಡುತ್ತೆ ಈ ಒಂದು ಉಚ್ಚೆಳ್ಳಿನ ಹಾಲು ಅನ್ನೋದು. ಸೊ ಎರಡರಿಂದ ಮೂರು ಸಲ ನೀರನ್ನು ಹಾಕ್ಕೊಳ್ತಾ ಹಾಕ್ಕೊಳ್ತಾ ರುಬ್ಬಿ ಈ ರೀತಿ ಹಾಲನ್ನು ತೆಗೆದುಕೊಳ್ಬೇಕು. ಸೊ ಕಂಪ್ಲೀಟಾಗಿ ಹಾಲೆಲ್ಲ ತೆಗೆದ್ಮೇಲೆ ಈ ಒಂದು ಉಚ್ಚೆಳ್ಳದು ಏನಿದೆ ನೋಡಿ ಫೈಬರ್, ಇದನ್ನು ಬಿಸಾಡೋದಕ್ಕೆ ಹೋಗಬೇಡಿ. ಯಾವುದಾದ್ರೂ ಗಿಡಗಳಿಗೆ ಹಾಕಿದ್ರೆ ಅದು ಒಳ್ಳೆ ಗೊಬ್ಬರವಾಗಿ ಕನ್ವರ್ಟ್ ಆಗುತ್ತೆ. ಸೊ ಈಗ ಉಚ್ಚೆಳ್ಳಿನ ಹಾಲನ್ನು ನಾನಿಲ್ಲಿ ಸಾರಿಗೆ ಹಾಕ್ತಾ ಇದ್ದೀನಿ. ಸೊ ಇನ್ನು ಎಲ್ಲ ಕಂಪ್ಲೀಟ್ ಆಯ್ತಲ್ವಾ, ಈಗ ಇನ್ನೊಂದು 5 ನಿಮಿಷ ಇದನ್ನು ನಾವು ಚೆನ್ನಾಗಿ ಕುದಿಸ್ಕೊಳ್ಬೇಕಾಗುತ್ತೆ. ಈ ಟೈಮಲ್ಲಿ ಟೇಸ್ಟ್ ಎಲ್ಲನೂ ನೋಡಿ ಉಪ್ಪು ಖಾರ ಎಲ್ಲ ಸರಿ ಇದೆಯಾ ಅಂತ ಒಂದ್ಸಲ ಚೆಕ್ ಮಾಡಿಕೊಂಡು ಆಮೇಲೆ ಈ ಕಳಲೆ ಬೇಯಿಸಿಟ್ಕೊಂಡಿರುವಂತಹ ಕಳಲೆಯಲ್ಲಿ ನೀರೆಲ್ಲ ಬಗ್ಗಿಸ್ಬಿಟ್ಟು ಬರೀ ಕಳಲೆ ಮಾತ್ರ ತೆಗೆದು ಸಾರಿಗೆ ಹಾಕ್ಕೊಂಡು ಕಲಸ್ಕೊಳ್ಬೇಕು. ಇನ್ನು ಇದರ ಜೊತೆಗೆ ಕೊನೆಗೆ ಒಂದು ಹಾಕುವಂಥದ್ದಿದೆ, ಅದು ಏನಪ್ಪ ಅಂದರೆ ಹಾಲು. ಹಾಲು ಅಂದರೆ ಇದು ಹಸುವಿನ ಹಾಲು, 1/2 ಲೀಟರ್ ಹಸುವಿನ ಹಾಲನ್ನು ಚೆನ್ನಾಗಿ ಕುದಿಸಿ ಆಮೇಲೆ ಸಾರಿಗೆ ಸೇರಿಸ್ತಾ ಇದ್ದೀನಿ. ಇನ್ನು ಈಗ ಇದು ಒಂದು 5 ನಿಮಿಷ ಹಾಲೆಲ್ಲ ಹಾಕಿದ್ಮೇಲೆ ಒಂದು ಕುದಿ ಬಂದರೆ ಸಾಕು, ಆಮೇಲೆ ಸ್ಟವನ್ನು ಆಫ್ ಮಾಡಿ ನೀವು ಸರ್ವ್ ಮಾಡ್ಬೋದು. ಈ ಒಂದು ಆರೋಗ್ಯಕರವಾದಂತಹ ಕಳಲೆ ಅನ್ನೋದು ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿನ ಹೆಚ್ಚಿಸೋದು ಅಷ್ಟೇ ಅಲ್ದಿರ ನಮಗೆ ಹಾರ್ಟ್ ಪ್ರಾಬ್ಲಮ್ಸ್ಗಿರ್ಬೋದು ಮತ್ತು ಕರುಳಿನ ಯಾವುದೇ ಸಮಸ್ಯೆಗಾಗಿರ್ಬೋದು ಈ ಒಂದು ಕಳಲೆ ಅನ್ನೋದು ರಾಮಬಾಣ. ಹಾಗೆ ಕ್ಯಾನ್ಸರ್ ಬರದೇ ಇರೋ ರೀತಿಯೂ ಸಹ ತಡೆಯೋದ್ರಲ್ಲಿ ಇದು ತುಂಬ ತುಂಬ ಒಳ್ಳೆ ಪಾತ್ರನ ವಹಿಸುತ್ತೆ. ಮತ್ತು ಈ ಒಂದು ಕರೋನಾ ವೈರಸ್ಸು ಬ್ಯಾಕ್ಟೀರಿಯಾ ಇವುಗಳನ್ನೆಲ್ಲ ಕೇಳಿ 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 ನಮ್ಗೆ ಏನಾಗಿದೆ ಅಂದರೆ ಅವುಗಳೆಲ್ಲವಿಂದನೂ ಸಹ ನಮ್ಮನ್ನು ಸಂರಕ್ಷಿಸೋದಕ್ಕೆ ಈ ಒಂದು ಕಳಲೆ ಅನ್ನೋದು ತುಂಬ ಸಹಕಾರಿಯಾಗುತ್ತೆ. ಹಾಗೆ ಈ ಮಳೆಗಾಲದಲ್ಲಿ ಯಾರಿಗೆ ನೋಡಿದ್ರೂ ನೆಗಡಿ ಜ್ವರ ಅದು ಇದು ಅಂತ ಕೆಮ್ಮು ಅಂತ ಇರ್ತೀವಲ್ವ, ಸೊ ಈ ಎಲ್ಲದರಿಂದನೂ ಸಹ ಈ ಒಂದು ಕಳಲೆ ಅನ್ನೋದು ನಮಗೆ ಉಷ್ಣಾಂಶವನ್ನು ಹೆಚ್ಚಿಸಿ ನಮ್ಮ ದೇಹದ ಆರೋಗ್ಯನ ಕಾಪಾಡೋದ್ರಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ಸೊ ಇಂತಹ ಒಂದು ಆರೋಗ್ಯಕರವಾದಂತಹ ಕಳಲೆ ಸಾರನ್ನ ನಾನು ತೋರಿಸುವಂತಹ ರೀತಿಯಲ್ಲಿ ತೋರಿಸಿದಂತಹ ರೀತಿಯಲ್ಲಿ ನೀವು ಮಾಡ್ಕೊಳ್ಳೋದ್ರಿಂದ ಇನ್ನೂ ಹೆಚ್ಚಿನ ಬೆನಿಫಿಟ್ಸ್ನ ನೀವು ಪಡಿಬೋದು. ಸೊ ನಂದಿಲ್ಲಿ ಸಾರೆಲ್ಲ ರೆಡಿ ಆಯಿತು, ಇಲ್ಲೆಲ್ಲ ನೀವು ನೋಡ್ತಾ ಇದ್ದೀರಲ್ವ ಡಬ್ಬಿಗಳಿಗೆ ಹಾಕಿಟ್ಟಿದ್ದೀನಿ, ಆಲ್ರೆಡಿ 2 ಡಬ್ಬಿ ಪಾರ್ಸಲ್ ಹೋಗಿದೆ. ಸಾರಿಗೋಸ್ಕರ ನನ್ನ ಫ್ರೆಂಡ್ಸ್ ಎಲ್ಲನೂ ವೆಯ್ಟ್ ಮಾಡ್ತಾ ಇದ್ದಾರೆ, ಇದನ್ನೆಲ್ಲ ಈಗ ಡಬ್ಬಿಗಳಿಗೆ ತುಂಬಿ ಅವ್ರವ್ರ ಮನೆಗೆ ಕೊಟ್ಟು ಕಳಿಸ್ಬೇಕು. ಕೆಲವರು ಬಂದು ಇಲ್ಲೇ ತೊಗೊಂಡೋಗೋರಿದ್ದಾರೆ, ಇನ್ನೊಂದು 2 ಮನೆಗೆ ನಾನೇ ತೊಗೊಂಡೋಗಿ ಕೊಡಬೇಕು. ಸೊ ಅದನ್ನೆಲ್ಲ ಮಾಡಿ ಆಮೇಲೆ ನಾನು ತಿಂತೀನಿ. ಸೊ ಇವತ್ತಿನ ವೀಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಏನು ಮಾಡಬೇಕು, ಈಗಲೇ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಇನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಒಂದು ಒಳ್ಳೆ ವಿಡಿಯೋದೊಂದಿಗೆ ಸಿಗ್ತೇನೆ. ಧನ್ಯವಾದಗಳು.